ಕತೆ ಆಡ್ಸಿದ್ರೆ ಹೆಂಗಲ್ಲ? ನಿಂಗ್ ಗೊತ್ತಿಲ್ಲ ಗುರು, ಈ ಊರಿನ ಮಹಿಮ ಇದು ಅಡಾವುಡಿ ಅಡ್ಡಾಡಿ ಊರು. ಊಟನ ಉಚ್ಚಿ ಉಳ್ವಿಕೊಳ್ಳ ಕಲ್ಸಾರು ಉಸಾರು. ಈ ಸ್ವಾಮಿಗಳ ಕಥೆಲೇ ಕನ್ಯ, ಈ ಸ್ವಾಮಿಗಳ ಕಥೆಯಾಗ ಹೆಂಗಸರೇ ಪುಣ್ಯ. ಹೇಳಪ್ಪ, ಹೆಂಗಸಂದ್ರ ಹೆಂಗಸರಲ್ಲ, ಸ್ವಾಮಿಯರಂದ್ರ ಸ್ವಾಮಿರಲ್ಲ. ನೀ ಅಂದ್ರ ನೀ ಅಲ್ಲ, ನಾ ಅಂದ್ರ ನಾ ಅಲ್ಲ. ಅಲ್ಲ ಅಲ್ಲ, ನೀನ್ ದೂರ ನನ್ಗೆ ಅಲ್ಲ ಬೆಲ್ಲ ಅಂತೀರಲ್ಲ ಎಲ್ಲ. ಈ ಕಾಲದಾಗ ಎಂತೆಂತ ಗುರುಗಳವ್ರೆ ತಿಳ್ಕೊ. ಐತಿ ತಿಳ್ಕೊ. ಸ್ಕೂಲು ಕಾಲೇಜ್ದಾಗ ಎಂತೆಂತ ಟೀಚರು ಟಿಕಾಣಿ ಓಡೋರ ತಿಳ್ಕೊ. ಡೊನೇಷನ್, ಜಂಕ್ಷನ್ ಎಲ್ಲ ಅದು ನೀಂದ ದೊಡ್ಡ ಗುರಾಣಿ ಅಂತ ನಿಂತ ಈ ಪರಾಣಿ ಸ್ವಾಮಿ ಇಲ್ಲ ನಿಲ್ಲ ಅಂತ ಮುಂದೆ ಹೋಗಂದ್ಯೋ. ಒಮ್ಮೆ ಸನ್ನಿ ಒಪ್ಸ್ಕೊಂಬೇಡ. ಹಾಡು ಸರಿ ಇಲ್ಲ. ಈ ಊರ್ನಾಗ ನನ್ನಂತರ್ನ ಎಚ್ಚರ ತೋರಿಸ್ಲಿ, ಇಲ್ಲಿ ಕುಂತು ಮಂದ್ಯಾಗ ನನ್ನಂತರ್ನ ಎಚ್ಚರ ತೋರಿಸ್ಲಿ. ನಾ ಅಂದ್ರ ನಾ ಅಲ್ಲ, ನೀ ಅಂದ್ರ ನೀ ಅಲ್ಲ. ಏನಲ್ಲ ಎಲ್ಲ ಈ ಊರ್ ನಾವೇ ಬಿಟ್ಟೋಗ್ಲಿ ಅಂತಾರಲ್ಲ ಈ ಸ್ವಾಮಿ. ಇಲ್ಲಿ ಆಡಕ ಟೇಟ್ ಇಲ್ಲ, ನೋಡಕ ಜನ ಇಲ್ಲ, ಟಿಕೆಟ್ ಅಂತೂ ಮಾರೇ ಇಲ್ಲ ಅಂತ ಹೇಳ್ಬಿಡ್ಲಿ. ಇಲ್ಲ ನೋಡಕ ಲೋಹ ಆ ಕಾಲೇನು ಈ ಕಾಲೇನು ಯಾವ ಕಾಲೇನು ತಿರುಗ್ ನೋಡ್ರ ತಿರುಗು ಮಂದಿ ಇದ್ದ ಇರ್ತಾರ. ಸ್ವಲ್ಪ ಕಣ್ ತೆಗೆದು ನೋಡ್ರಿ. ಈ ಲೈಟಿನ ಬೆಳಕಿನಾಗ ನಿಮ್ ಕಣ್ ಕುಗ್ತಾವಂತ ಕಾಣ್ತೈತಿ. ಮುಂದೆ ಎಷ್ಟೋ ಜನ ಮಹಾನುಭಾವರು ಮಹಾಜನಗಳು ಕಣ್ಣು ಕಿವಿ ಬಾಯ್ತ ಕಳ್ಸಿರ್ತಾರ. ಹಿಂಗ ಕಂತ್ರಾಟ ಮಾಡಿದ್ರ ಈ ಊರ್ ಬೆಳೆದೊಳಗ ನಿನ್ನ ಉತ್ನಾಯ ಮಾಡಿ ಕಳಿಸ್ತಾರ. ಸುಮ್ಕ ಗೌರವಿಸ್ಕೊಬೇಕಂದ್ರ ನನ್ ಕತೆ ಹೇಳ್ಸ್ರಿ. ಇಲ್ಲ ಅಂದ್ರ ಅರ್ಜೆಂಟ್ ಅರ್ಜೆಂಟ್ ಏನ್ ಅರ್ಜೆಂಟ್? ನಿಮ್ಮ ಹೆಸರು ಏನು? ಯಾವ ಪವಾಡ ಮಾಡಿರಿ, ಯಾವ ಮನೆ ಮುಂಪಾಲ್ ಮಾಡಿರಿ. ನಂದು ಬ್ರಿಟಿಷರ ಆರಂಭದ ಆಳ್ವಿಕೆ ಕಾಲ. ಮಂಡ್ಯ ಆರಂಭ ಹೌದು. ನನ್ನ ಕಾಲದಲ್ಲಿ ರಂಭಾನು ಅದಾವು, ನಾನು ಇದೀನಿ. ಗೌಗಿ ಬರಾನು ಐತಿ, ತುಪ್ಪದ ಹೊಳೆನೂ ಐತಿ. ಯಾರು ಹಂಗೆ ಯಾರು? ಒಂದು ಕಾಲದಾಗ ಗೌಗಿ ಬರ ಇತ್ತು. ಇದ್ದು ದೇಶದಾಗ ಕೂಳಿಲ್ಲದ ಕಾಲಿಲ್ಲದ ಧಾರಿ ಧಾರಿಗೆ ತಪ್ಪಿಲ್ಲ. ಕುಡ್ದೇನಂದ್ರ ನೀರಿಲ್ಲ, ನೀರಿಲ್ಲ. ಸುಟ್ಟೇನಂದ್ರ ಸುಡುಗಾಡಿಲ್ಲ, ಕಾಲಿಟ್ಟಲ್ಲೆಲ್ಲ ತಲುಗುಡಿ. ಆ ಕಾಲದಲ್ಲಿ ನಾನಿದ್ದೆ. ಗೌಗಿ ಬರ ಕೋಸು ತುಂಬಾ ಇತ್ತು. ಕೂಳಿಲ್ಲ, ಕಾಳಿಲ್ಲ, ಮೇವಿಲ್ಲ, ಸೊಪ್ಪಿಲ್ಲ, ಅಲ್ಲ ಅದು ತುಂಬಾ ಹಾಲು, ಅದು ತುಂಬಾ ಕೀರು. ಹೊರಗ ತೆಗಿ, ಒಳಗ ತೆಗಿ.
ಕಣ್ಣಿಗಿಣಿ ರಾಣಿ ಬಾರೇ ರಾಣಿ ನಿನ್ನ ಮೂಗಿನ ಮ್ಯಾಲ ಗಿಣಿ ರಾಮ ನಗತಾನ ನಿನ್ನ ಮೂಗಿನ ಮ್ಯಾಲ ಗಿಣಿ ರಾಮ ನಗತಾನ ತಾರಲಿಗೆ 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 ತಾರಾಣಿ ಸುರುದಾರ ಬಸವಣ್ಣ ಬಾರೆಂದು ಕೂತಾನೆ ಬಸವಣ್ಣ ಬಾರೆಂದು ಕೂತಾನೆ ಕುಡಿಯಾನ ಮಾಲಿಂಗ ಕಣಬೋಟ್ಟು ಕುಣಿಸ್ಯಾನ ಕುಡಿಯಾನ ಮಾಲಿಂಗ ಕಣಬೋಟ್ಟು ಕುಣಿಸ್ಯಾನ ಆ ಮಣ್ಣ ನಿನ್ನನ್ನೇ ಕರ್ತಾನೆ ಆ ಮಣ್ಣ ನಿನ್ನನ್ನೇ ಕರ್ತಾನೆ ಬಾಹುವಣಿ ಬಾ. ಈ ಮಟ್ಟಾಗ 4 ದಿನ ನೀ ಬರ್ಲಿಲ್ಲ ಅಂತ ಹೂಗಳು ಟೊಂಗ್ಯಾಗ ಕಂಗಾಲ ಕುಂತಾವ. ತಗದಿತ್ರಿ ಬುದ್ಧಿ ಕುಳ್ಳಿ ಕುಳ್ಬಾನ್ ಕಟ್ಟಿದೀನ್ರಿ. ನಿನ್ನ ಮಾತಂದ್ರ ಕುಳುಬಾನ, ಕುಳ್ಳಿನ ಕುಳುಬಾನ ಅಲ್ಲ, ಬೆಲ್ಲದ ಕುಳುಬಾನ ಅಂತ ನೋಡು ಹಕ್ಕಿ. ಅಯ್ಯ ಹಕ್ಕಿ ಕೂಡ ಇಕ್ಕಿ ಹಾಕ್ತೇಳ್ರಿ ಸ್ವಾಮ್ಯಾರ. ಶಿವನದಿರಿ ಶಿವ ನೀವು. ಶಿವ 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 ಹೂನ್ರಿ ಶಿವ. ಹೂವಣಿ ನೀ ಇದ್ರ ಈ ಮಠ ಹೂ ಬಿಡ್ತೈತಿ, ನೀ ಇಲ್ಲ ಅಂದ್ರ ಈ ಮಠ ಯಾಕೋ ಮಠ. ದೊಡ್ಡ ಮನ್ಸಿ ನೀವು, ನಿಮ್ದು ದೊಡ್ಡವ್ರು ನೀವು. ದೊಡ್ಡವ್ರಂದ್ರ ನಿಮ್ಮಂಗ ಇರ್ತಾರ್ರಿ. ಯಾಕ ಕಮಲ ಕುಂತು ಕರ್ಬಟ್ ತಿನ್ನೋರ್ ನೀವು. ಯಾಕ ಯಾಕಂದ್ರ ಬೆಳ್ತಾನ ನೀವು ನನ್ ಕನಸ್ನಾಗ ನನ್ ಚೂರು ಬಿಟ್ಟು ಕರ್ಲಂಗಿರ್ಲಿಲ್ಲ. ನಿಮ್ ಕೂಡ ನಾನು, ನನ್ ಕೂಡ ನೀವು. ಹೂವಣಿ ನೀನು ಮಾತು ಕೇಳೋದ್ರ ನನಗೆ ಮಜಾ ಬರೋಂಗೈತಿ. ಮುಂದೆ ಹೇಳು ಹೂವಣಿ, ಮುಂದೆ ಹೇಳು. ಮುಂದ ನಾನ್ ನನ್ ಕಣ್ಣಿನಿಂದ ನಿಮ್ ಪಾದ ತೊಳ್ದಿ, ಹೂ ಸಿಗ್ಲಿಲ್ಲ. ನಾನೇ ನಿಮ್ ಪಾದದ ಮೇಲೆ ಹೂವಾದೆ. ಹೂವಣಿ ಮಜಾ ಬರೋಂಗದೆ, ಹೇಳು ಹೂವಣಿ ಹೇಳು. ಹಿರಿಯ ಸ್ವಾಮಿ ಪೂಜೆಗಳು ಮುಗಿತೆ. ಯಾರೀಕ ಈ ಹುಡುಗಿ ಎಲ್ಲೋ ಕಣ್ಣಂಗೈತಲ್ಲ? ಯಾರೀಕ ಅಲ್ಲ ದಿನ ಬರ್ತಾವಲ್ಲ ಆಕಿನ ಈಕೆ ಅಲ್ಲ, ಆಕಿನ ಈಕೆ ಒಲೆರಾಕಿ ಒಲೆರಾಕಿ. ಹಂಗಾಡ್ರಪ್ಪ, ಈ ಹುಡುಗಿ ಕುಲ ಬೆಲೆಯಾದ್ರು ಮನ ಬೆಲಿ. ಹೌದೌದು, ದೊಡ್ಡಾಟ ದೊಡ್ಡಾಟ. ಹೌದು ಸಮೀರ, ನೀವು ನಿಜವೇ ಹೇಳಿದ್ರಿ, ದೊಡ್ಡ ಈ ಹುಡುಗಿ ದೊಡ್ಡ. ನಾ ಅಂದದ್ದೇನು ನೀವು ತಿಳ್ಕೊಂಡಿದ್ದೇನು? ಹೌದ್ರಿ, ನಾವು ಹೇಳಿ ಎಲ್ಲ ತಿಳ್ಕೊಂಬೇಕು, ಅದನ್ನ ತಿಳ್ಕೊತೇವೆ. ನೀವು ತಿಳ್ಕೊಳ್ಳೋದಿಲ್ಲ, ಹಿಡ್ಕೋತೀರಿ, ಹುಡುಮಾಸಿ ಹಿಡ್ಕೋತೀರಿ. ಹೌದು, ನಾವು ಹೇಳಿ ಎಲ್ಲ ಹಿಡ್ಕೋಬೇಕು, ಅದನ್ನ ಹಿಡ್ಕೋತೀವಿ. ಹುಡುಮಾಸಿ ಹಿಡ್ಕೋತೀರಿ. ಚಾಂಡಾಳ ಭಕ್ತರು ನೀವು, ನಿಮ್ಗೇನ್ ತಿಳಿತೈತೆ ಎಂಬುದು ನಮ್ಗೇನ್ ತಿಳಿಯೋಣ ಅಂತ ಮಾಡಿರೋನು. ಬಾ ತಂಗಿ, ಬಾ ಮಾಡಿ. ಈ ಕಾಪಾಲಿ ಮಠದಾಗ ಕಡಿ ಕಟ್ಟಿತನ ಬರೋಕೆ ನಿನಗೆ ಅನುಮತಿ ಐತೆ. ಆದ್ರ ಈ ಕಡಿ ಕಟ್ಟಿ ಮಾತ್ರ ಹತ್ಬೇಡ, ಮಠದ ಮಡಿ ಕೇಳಿಸ್ಬೇಡ. ಕಡಿ ಕಟ್ಟಿ ಹತ್ಬೇಡ, ಕಡಿ ಕಟ್ಟಿ ಹತ್ತಿ
ನೀವ್ ನನ್ಗ ಕಣ್ಣಾಗ ಕಣ್ರಿ, ಕಣ್ಣಾಗ ಕೈ ಜೋಡಿಸ್ತೀನ್ರಿ, ಕಣ್ಣಾಗ ಸೆರ್ಗಾಸಿ ಕೈ ಜೋಡಿಸ್ತೀನ್ರಿ ಅಪ್ಪಾರೆ. ಪಾಪ ಸೆರಗಾಸ್ತಾಳಂತ ಸ್ವಾಮಿ ನೋಡ್ರಪ್ಪ ಭಕ್ತರೀಗ ನೀವು ಭಕ್ತರು ನಿಜ, ನಾವು ಸ್ವಾಮಿಗಳು ನಿಜ. ಆದ್ರೆ ಈ ಹುಡುಗಿನ ಒಲೆ ರಾಕಿ ಅಂದ್ರೆ ಆ ಶಿವ ಮೆಚ್ಚಂಗಿಲ್ಲ. ನಾವು ಮೆಚ್ಚಂಗಿಲ್ಲ. ಅದಕ್ಕ ನಾ ಗಂಟಾಘೋಷ ಮಾಡಿ ಹೇಳ್ತೀನಿ. ಏನೋ ಡನ್ ಡನ್ ಟೀಮ್ ಅಂತ ಗಂಟಾಘೋಷ ಹೇಳ್ತೀರೇನು? ಈ ಹುಡುಗಿ ನಮ್ಮ ಹುಡುಗಿ. ಅಂದ್ರೆ ಹಂಗಂದೋಡಿ ಇನ್ನೊಮ್ಮೆ ಮಾತನ್ನ ಬೇಕಾದ್ರೆ ನಿಮಗೆ ಕೈ ಮುಗಿದು ಬೇಡ್ಕೊತೀನಿ. ಬೇಕಾದ್ರೆ ನಾಳೆ ಶಿವರಾತ್ರಿಗೆ ಭಾಷಣ ಮಾಡಿ ನಡೀತೈತೆ. ಹೌದು ಭಾಷಣ ಅಂದ್ರ ನಡೀತೈತೆ. ಹೌದು ಹಂಗಂದ್ರು ಸರಿ ಹಿಂಗಂದ್ರು ಸರಿ ಮಾತಿರ್ತಾವ. ಜನ ಪಶ್ಚಿಮ ಬೀಳ್ತಾವ. ನಾವಿನ್ನು ವಿಶ್ರಮಿಸುತ್ತೇವೆ ನೋಡ್ರಿ. ತಿಳಿತು ಸ್ವಾಮಿಗಳೇ, ಇನ್ನು ನಾವು ನಿರ್ಗಮಿಸುತ್ತೇವೆ. ಹಂಗಂದ್ರ ಹೆತ್ತಪ್ಪಂದ್ರು ನೀವೇ ತಂದೆ, ಹೆತ್ತಪ್ಪಂದ್ರು ನೀವೇ ದೇವ್ರೆ. ನಾನ್ ಈ ಮಟ್ಟಿ ಕಟ್ಟಿ ಕಲ್ಲಾಗಿರ್ತೀನ್ರಿ, ನೀವ್ ಮೆಟ್ಟಾಗಿರ್ತೀನ್ರಿ. ನನ್ಗ ಮಠ ಬೇಕು, ನನ್ಗ ಶಿವ ಬೇಕು, ನನ್ಗ ನೀವ್ ಬೇಕು. ಈ ಜನ ನಮ್ಮನ್ನು ಒಂಥರ ನೋಡ್ತಾರೆ ಗುರುಗಳೇ. ಇಲ್ಲೇ ಬರ್ತಾರಲ್ಲ ಈ ಮಠದ ಭಕ್ತರು, ಸಂಜೆ ಮೇಳಾಗ ಎಲ್ಲಿರ್ತಾರೋ ಏನ್ ಮಾಡ್ತಾರೋ ಅಂತ ಹೇಳಿದ್ರೆ ನೀವ್ ನಂಬಂಗಿಲ್ಲ. ನನಗೆ ಗೊತ್ತು ಮಗಳ, ನನಗೆ ಗೊತ್ತು. ನಾವು ಆ ಕಾಲಕ್ಕೂ ಇದ್ದವರು, ಈ ಕಾಲಕ್ಕೂ ಇದ್ದವರು. ಅಪ್ಪವ್ರೆ, ಏನು ಮಗಳ? ನಾನ್ ನಿಮ್ ಮಗಳಲ್ವೇ? ಹೌದು ಮಗಳೇ. ನಿಮ್ಮನ್ನ ಒಂದೇ ಒಂದ್ಸಲ ಈ ಜನ್ಮದಲ್ಲಿ ಅಪ್ಕೊಂಡು ನನ್ ಸಾವಿರ ಸಂತಾನೆಲ್ಲ ಸುರಿಸ್ಬೇಕು ಅಂತ ಅನಿಸ್ತೈತಿ ನನ್ಗ. ಆಗ ಏನ್ ಮಾಡ್ಲಿ ತಂದೆ, ಹೇಗ್ ಮಾಡ್ಲಿ? ಮಗಳೇ, ನಿಮ್ಗೆ ದೇವರ ಕಲ್ಯಾಣ ಉಂಟು ಮಾಡಲಿ. ಇಷ್ಟ ಆಶೀರ್ವಾದವೇ ನನ್ಗೆ? ಹೌದು ಮಗಳೇ. ನಾವು ಒಂದು ಕಾಲಕ್ಕ ಹಿಂಗ ಇದ್ದಾಗ ಒಂದೊಂದು ಘಟನ ಗಮ್ಮತ್ತ ನೆನಪು ಬರ್ತಾವ. ಏನು ಮಜಾ? ನೀ ಇಲ್ಲೇ ಇದೆಯಲ್ಲ, ಈ ದೊಡ್ಡ ಮಾತು ನಿಂಗೆ ಕೇಳ್ಬೋದಪ್ಪ. ಬರ್ಲಿ ಬುದ್ಧಿ. ನಾನು ಒಂದು ಕಾಲಕ್ಕ ನಿನ್ನಂಗೆ ಇದ್ನಪ್ಪ. ಜಾಕೆಪ್ಪ ಜಾಕೆ ಹೂವಣಿ. ನೀನು ಹಾಗೆ ಹುಡುಗಿರು ಹಿಂಗೆ ಮಠಕ್ಕ ಹಾರ ಮಠಕ್ಕೆ ಬರಬಾರ್ದು. ಬರ್ಸಿನ್ ಬುದ್ಧಿ. ಹಂಗಂಗ ನಿಮ್ಮ ಅಪ್ಪ ಇದಾನ ಸತ್ತಾನ? ಹಂಗ್ಯಾಕಂತೀರಿ ಬುದ್ಧಿ? ನಮ್ಮ ಅಪ್ಪ ಅದಾನ್ರಿ. ಆ ಬಾಡ್ಕವ್ಗೆ ಹೇಳು, ಮಠದ ಬಾರ್ಲು ಬಾಳ ಹೋಗಿತ್ತು. ಅವ್ನು ಈ ಕಡೆ ಒಳ್ಳೆ ನೋಡಿ 6 ದಿನ ಆಯ್ತು. ಹ್ಞೂನ್ರಿ ಬುದ್ಧಿ, ನಮ್ಮ ಅಪ್ಪಂಗ ಹೇಳ್ ಕಳಿಸ್ತೀನ್ರಿ. ಮಠದ ಬಾಗ್ಲು ಕೆಟ್ಟವು, ದುರಸ್ತಿ ಮಾಡ್ಬಾ ಅಂತ ಹೇಳ್ ಕಳಿಸ್ತೀನಿ ಬುದ್ಧಿ. ಬಾಳ ಕೆಟ್ಟವ ಅಂತ ಹೇಳುವ? ಹ್ಞೂನ್ರಿ ಬುದ್ಧಿ, ಬಾಳ ಕೆಟ್ಟವ ಅಂತ ಹೇಳು. ಬಾಳ ಕೆಟ್ಟವ ಅಂತ ಹೇಳ್ತೀನಿ. ಏನ್ ಸಿಕ್ಕಲ್ಲ ನಿಂದ ಮುನಿಸ್ವಾಮಿಯಾಗಿ? ಮುನಿಸ್ವಾಮಿ ಅಂತ ಮಠಕ್ಕೆ ಕರ್ಕೊಂಡ್ಬಂದ್ರ ಮುನಿಯಪ್ಪ ಸ್ವಾಮಿ ಆಗಲ್ಲ. ನೀನ್ ನಗ್ಬೇಡಿ, ನೀನ್ ನಗ್ರೆ ಈ ಮಠ ನಗ್ತೇವೆ. ನೀನ್ ಓಡು, ಇಲ್ಲ ಹೋಗ್ತೇವೆ ಬೆಟ್ಟದ್ಮೇಲೆ ಹಾಕ್ರ. ಹ್ಞೂನ್ರಿ ಬಾಸ್ರಿ, ನಾನು ಹೊಲಿ, ನಿಮ್ ಬೆಟ್ಟನೂ ಹೊಲಿ ಆಗ್ತೈತಿ. ಹೆಂಗಾದ್ರೂ ಬೆಟ್ಟದ ಹಿಡ್ಕಿಗೆ ಬಂಗಾರ ಐತಿ, ಅದು ನಮ್ಮನೆ ಸೇರ್ತೈತಿ. ಬಿಡ್ಲ ಅಲ್ಲ ಈ ಹೆಂಗಸರು ಮುಂದೆ ಹೆಂಗಿರ್ಬೇಕು ಅಂತ ನೀವು ತಿಳಿಯೋದಿಲ್ಲ ನಿಮ್ಗ? ಈ ಕಾಪಾಳಿ ಮಾಡಿದ 1000 ಕೋಟಿ ಜಮೀನು ನನ್ನ ತಮ್ಮನ ಮಗನಿಗ ಸಿಗ್ಲಿ ಅಂತ ಹೇಳಿ ನಿನ್ನ ಮರಿಸ್ವಾಮಿ ಮಾಡ್ಕೊಂಡು ಮಠಕ್ಕೆ ಕರ್ಕೊಂಬಂದ್ರ ನೀ ರಾತ್ರಿ ಹೊತ್ತು ಕಡ್ಲಿ ಕಟ ಮಾಡಕತ್ತಿಲ್ಲೇ. ಲಂಕ ಸಡ್ಲಾ ಬಿಟ್ಟ ನಿನ್ ಲಂಕದಾಗ ಚೋಳ್ ಬಿಡ್ತೀನಿ. ನಾ ಚೋಳು ಬ್ಯಾಡ್ರಿ ಮನಸ್ವಾಮಿಗಳ ಅವ್ರ ಲಂಕ ಹೋದ ಚೋರ್ ಬಿಡಬೇಡ್ರಿ. ನಾ ಬೇಕಾದ್ರೆ ಹುಟ್ಟಿ ಹಾನಿ ಮಾಡಿ ಹೇಳ್ತೇನೆ. ಶ್ರೀ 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 ಗೋಧಿ ಹುಗ್ಗಿ ಗಂಗಯ್ಯಮ್ಮ ಸ್ವಾಮಿಗಳಂತ ಸ್ವಾಮಿಗಳು 3 ಲೋಕದಾಗ ನೋಡ್ರಿ ಶಿವ. ಇವ ನಿನ್ಗೆ
ಬೀಸ ಇದ್ದೀನಿ ತಿಳ್ಕಾವತಿ. ಅಲ್ಲೇ ಗೊತ್ತಿ ನಾನು ಮಾಡೋದು ಆ ಕಲ್ಲು ಪೂಜೆ, ನೀವು ಮಾಡೋದು ಈ ಕಲ್ಲು ಪೂಜೆ. ನಾನು ಪೂಜೆ, ಇದು ಪೂಜೆ, ಒಟ್ಟಿಗೆ ನಾನು ದೊಡ್ಡ ಪೂಜೆ ಇದೆ. ವಾಸವಲ್ಲ ಈಗ ಬರೀ ಹುಗ್ಗಿ ಗಂಗಯ್ಯವರು ಇದಾರಲ್ಲ, ಈ ಮರಿ ಸ್ವಾಮಿಗಳು ಹುಗ್ಗಿ ಸ್ವಾಮಿ. ಈ ಗೋರಿ ಹುಗ್ಗಿ ಗಂಗಯ್ಯವರು ಅಂದ್ರ ಮಡ್ಲಾಗಿನ ಪತ್ರಿಕೆ ಇದ್ದವ್ರೆ. ಆ ಹೂವನ್ನೇ ಆ ಕಲೆಂಗನ ಮಲ್ಲ ಹೂವನ್ನೇ ಹೇಳಲ್ಲ, ಅವಳು ಆ ಪತ್ರಿಕೆನ ಕಟ್ಕೊಂಡಿರೋ ಮಲ್ಲಿಗೆ ಕಂಟಿ ಇದ್ದಂಗ್ರೆ. ಮಲ್ಲಿಗೆ ಕಂಟಿಯಲ್ಲಿ ಬರೇ ಕಂಟಿ ಗಣಗಂಟೆ ಬಿಡ್ರಿ ಬುದ್ಧಿ. ಅದೇನು ನಿಮ್ ಕಾಲದಾಗ ಕಥೆ ಹೀಗೆ ಹೇಳುವಾಗ ಬಿಡಿ. ನಾವು ಒಂದ್ ಕಾಲ ಹಿಂಗ ಇದ್ದಾಗ ಏನಿತ್ತು ನಿಮ್ ಕಾಲ ನಾನು ಕಂಡಿ ಬಿಡ್ರಿ. ನಿಮ್ಮ ಆ ಕಾಲನು ಕಂಡಿ, ಈ ಕಾಲನು ಕಂಡೀವ್ನಿ. ಅದು ಬುದ್ಧಿ ಮಹಾಸ್ವಾಮಿಗಳೇ, ಏನಿತ್ತು ನಿಮ್ ಕಾಲ ಬಹಳ ಚಂದಿತ್ತು ನೋಡ್ರಿ, ಬಹಳ ಚಂದಿತ್ತು. ಏನೋ ಪಲ್ಲಕ್ಕಿ, ಯಾಲಕ್ಕಿ, ಅವಲಕ್ಕಿ ರೀ. ಅಜ್ಜ ಮುಂದೋದ್ರೆ ಏನಾಗ್ತೈತಿ ಬಿಡ್ರಿ. ರೊಟ್ಟಿ ಜಾರ್ ತುಪ್ಪಕ್ಕೆ ಬಿದ್ದು ನಿಮ್ ಕಾಫಿ ಈಚೆಗೆ ಬರ್ತೈತಿ. ನಾ ಈ ತುಪ್ಪ ನಿಟ್ಕೊಂಡಾಗಿತ್ತು. ಹಿಂದಿನ ಕಾಲದ ಬುತ್ತಿ ಗಂಟ ಈ ಕಾಲಕ್ಕೆ ಬಿಚ್ಚಬೇಡ. ಶಿವಣ್ಣ ಶುಭಣ್ಣನ್ನು ಏನಬೇಕು? ಶಿವಣ್ಣ ಶಿವ ಅನ್ಬೇಕೆ. ಅದೇ ಅವನು ಮತ್ತೆ ಬಂದ ಏನ ಮತ್ತೆ ಬಂದ. ಅನ್ಬ್ಯಾಡ್ರಲ್ಲಿ ಎಲ್ಲಿ ಯಾವ ಮಾತು ಬಿಚ್ಚಬೇಕು, ಯಾವ ಮಾತು ಮುಚ್ಚಬೇಕು ಒಂದೂ ತಿಳಿಯುವಂದಲೇ ಹರಕತ್ಲೆ ಹಾಕ್ಕೊಂಡು ಮಕ್ಕಳ ಉದಯಣ ಅರ್ಪಿತ ಉದಯಣ ಎಲ್ಲ ಬರೀ ಬಾಯ್ನಾಗ ಅಡ್ಡ ಉದ್ದ ಬೀಳ್ತಿರೋದಲ್ಲೇ. ಬಾಯ್ನಾಗ ಅಡ್ಡ ಬಾಯ್ನಾಗ ಉದ್ದ ಒಳ್ಳೆ ಒಳ್ಳೆ ಹೆಣ ನಿಂತ ನಿಂತಿರೋಲ್ಲ. ನನ್ನಂಗ ಮಗು ಕೈ ಕೊಟ್ಟು ಮಳೆ ಕೈ ಕೊಟ್ಟು ಇಲ್ಲ ಉಳ್ಳಿರ ನಮ್ಮ ಕಣ್ಣೀರು ಒಂದಾರು ನಿಂತೋರಣ ಕುಂತೋರಣ ಏನೇ ನಮ್ಗೆ ಪಾಠದ
ವೀಕ್ಷಿಸಿತು ಮಗಿ ಮಳೆ ಮುಗಿಯುವುದು ಸ್ವಾತಿ ಏತಾಡ್ತು ಉಪ್ಪಿ ಮಳೆ ಎಲ್ಲ ಮಳೆನು ತನ್ನ ಮಳೆ ಆಡಿ ಕುಳ್ಳ ತಿನ್ಸೋದು ನೆನಪಿದ್ವೀಗ ಸುಟ್ಟು ಸೇಗಾದು ಹಸಿರಾಯ್ತು ಕೂಸಿ ತೊಟ್ಟಿ ಬಿಡೋಣ ಅಂದ್ರು ಅದೇ ನೀರಿಲ್ಲಗಾತು ಮಹಾರಾಜರು ನಮಗೆ ಬಡ ಬಗ್ರಿಗೆ ಚೂರು ಚಾರು ಕಾಲು ಕದಿ ಕೊಡ್ತಾರ ಹೇಳು ಪೂಜಾರಣ್ಣ ನಾನು ಅದರಿಂದ ಹೇಳಕ್ ಬಂದೆ ಯಾರು ಕೇಳಲೇ ಇಲ್ಲ ಏನ್ ಕೊಡ್ತಾರ ಹೇಳೋಣ ಅಯ್ಯೋ ಮಹಾರಾಜರಿಗೆ ತಿನ್ನಕ್ಕೆ ಏನು ಇಲ್ಲ ಅದು ಅವ್ರು ನಿಮ್ಗೇನ್ ಕೊಡ್ತಾರ ಅವ್ರ ಹೆಂಗೆ ಇದು 3ನೇ ವರ್ಷದ ಬರಗಾಲ ಆಚಿ ವರ್ಷ ಹೆಜ್ಜಿ ಬರ ಹೋದ ವರ್ಷ ಸಜ್ಜಿ ಬರ ಈ ವರ್ಷ ಡೌಗಿ ಬರ ಅಲ್ಲಪ್ಪ ಪೂಜಾರಣ್ಣ ನಾ ಕೇಳಲ್ಲ ನನಗೂ ಅದೇ ವಿಚಾರ ಇತ್ತಪ್ಪ ಈ ಮಾತು ಹೇಳ್ಬೇಕು ಅಂತ ಮಹಾಸ್ವಾಮಿ ಹತ್ರ ಹೋಗಿದ್ದೆ ಆದ್ರೇನು ಅರಮನೆಯಿಂದ ಮಹಾರಾಜರು ನಮ್ಮ ಮಹಾಸ್ವಾಮಿಗೆ ಉಲ್ಟಾ ಒಂದು ಪತ್ರ ಬರೆದಿದ್ದಾರೆ. ಮಹಾಸ್ವಾಮಿಗಳೇ ಇಲ್ಲಿ ನಮಗೆ ತಿನ್ನಕ್ ಅನ್ನಿಲ್ಲ ಅದಕ್ಕ ನಿಮ್ಮ ಸಂಸ್ಥಾನಕ್ಕ 100 ಚೀಲ ಕಾಳನ್ನ ತಲ್ಪಟ್ಟಿ ಹಾಕೇವೆ ತಡಾವರ ಕಳಿಸ್ತಕ್ಕದ್ದು ಅದಕ್ಕ ನಾ ಯಾಕೆ ಇಲ್ಲಿ ಬಂದೆ ಅಂತ ನೀವು ಕೇಳಲೇ ಇಲ್ಲ ನಮ್ಮ ಮಹಾ ಸಂಸ್ಥಾನಕ್ಕ ನೀವೆಲ್ಲರೂ ಒಂದೊಂದು ಚೀಲ ಸಜ್ಜಿ ಬರ್ತಕ್ಕದ್ದು ಒಂದು ವೇಳೆ ನೀವು ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀವಿ ಅಂತ ನೀವು ಕೇಳ್ತೀರ ಮಹಾಸಂಸ್ಥಾ ಏನ್ ಸಂಪೈತಿ ಈ ಮಟ್ಟಾಗ ಮಲ್ಲಿಗೆ ಹೂ ಸಿಗೈತಿ ಈ ಹೂವು ನಿನಗಾಗಿ ಹಿಗ್ಗಿ ನಿಂತಾವ ನಿನಗ ಸ್ವಲ್ಪ ಹೂ ಕೊಡ್ತೀನಿ ತಲೆ ತುಂಬಾ ಮುಡಿಬಾವು ಮುಡಿಬಾ ಸ್ವಾಮಿ ಮಳೆ ಬಂದು 3 ವರ್ಷ ಆಯ್ತು ಬರಗಾಲ ಬಿಕ್ಕು ಅಂತೈತಿ ಸುತ್ತ 10 ಮಂದಿ ಹರ ಅಂತ ಮಲ್ನಾಡ್ ಕಡೆ ನಡ್ಕೊಂತ ಹೊಂಟಾರು ದಾರಿ ಹೆಣ ಕೇರಿ ಹೆಣ ಹೊಟ್ಟೆಲ್ಲ ಬಣ್ಬೇಡ ಸೋದರ ಬಣ್ಬೇಡ ಈ ಪತ್ರಿಕೆಗಳು ಚಕ ಚಕ ಅರಳೈತಿ ಪಕ ಪಕ ಎತ್ತೈತಿ ಇದಕ್ಕ ನಮ್ಮ ಮಠಕ್ಕ ಅಭಿಷೇಕದ ನೀರು ಹೋಗ್ತೈತಿ ನಮ್ಮ ಹಿರಿಯ ಸ್ವಾಮಿಯರ್ಗ ಮಡಿ ಅಂದ್ರ ಮಡಿ ಇದಕ್ಕ 3 ಸಲ ಸ್ನಾನ ಮಾಡ್ಕೊಂತಾರ ಪ್ರತಿ ಸ್ನಾನಕ್ಕ 2 ಅಂಡ ನೀರು ಹೊಡ್ಕೊಂತಾರ ಅದಕ್ಕ ಈ ಮಳ್ಳಿ ಕಂಟಿನ ಪಕ ಪಕ ಅರಳೈತಿ ನಿಂತರ ಪಕ ಪಕ ಎತ್ತೈತಿ ಸ್ವಾಮ್ಯಾರ ಬರಗಾಲ ಬಿಕ್ಕು ಅಂತೈತಿ ನೀರು ಕೀರಾಗೈತಿ ಕೆರೆ ಬತ್ತಿ ಸಜ್ಜಿ ರೊಟ್ಟಿ ಆಗ್ಯವು ಪಾವ್ ಬತ್ತಿ ಊರ್ ಬತ್ತಿ ಆಗ್ಯವು ಗಿಳಿ ಕಂಠ ಕಬ್ಬಿಣ ಆತು ಕೋಗಿಲ್ಲಾಗ ದಬ್ಬ ಆತು ಬತ್ತಿ ಬರಗಾಲ ಸ್ವಾಮ್ಯಾರ ಬತ್ತಿ ಬರಗಾಲ ಓಣಿ ಅಕ್ಕ ಪಾತ್ರೆಗಿತ್ತಿ ನೋಡು ಏನ್ ಚಂದ ಐತಿ ಏನು ಬಣ್ಣ ಏನು ಪಕ್ಕ ನೆನಪಾತು ನೆನ್ನಿ ನಮ್ಮ ಮಠದ ಎಣ್ಣೆ ಏನೈತಿ ಗಿಣ್ಣನ್ನು ಹುಡಿ ತಿಂತೀಯೇನು ಗಿಣ್ಣನ್ನು ಒಡಿಯಾದ್ರೂ ತಿನ್ನು ಬೆಣ್ಣೆನಾದ್ರೂ ತಿನ್ನು ನಮ್ಮ ಹಿರಿಯ ಸ್ವಾಮಾರ್ಗ ಬೆಣ್ಣೆ ಅಂದ್ರ ಭಾಳ ಇಷ್ಟ ನಿಂತ ಮೆಟ್ಟಿನ ಮ್ಯಾಲ 2 ತಾಪಂಡಿ ಗಿಣ್ ತಿಂದ ಹೇಳ್ತಾರ ಹಾಲು ಕುದಿಸಿ ಕೀರು ಮಾಡಿಸ್ತೀನಿ ಕುಡಿತೀಯೇನು ಸತ್ಲು ಸ್ವಾಮ್ಯಾರ ಸತ್ಲು ಯಾರು ನಂಗೆ ಅತ್ತೆ ಅಕ್ಕಿ ಹೆಸರು ಮರುಗಿ ಮನೆಯಾಗಿನ ಕಾಲ್ ತುರಿದು ಕೂಳ್ ತೀರ್ತು ಅಪ್ಪನ್ ಕೊಟ್ಟ ಒಬ್ಬತ್ತಿನ ಗಂಜಿ ಕಟ್ಕೊಂಡು ಪರದೇಶ ಕೊಡ್ಲಂತ ಅಂದ್ರೆ ಏನ್ ಮಾಡೋದು ದಾರಿ ಹಾಕೊಂಡ್ರು ಅಕ್ಕಿ ತಲೆ ಮೇಲೆ ಗಡಿಗೆ ಕಸ್ಕೊಂಡು ಗಡ್ಡ ಗಡ್ಡ ಅಂತ ಕುಡ್ದ್ಬಿಟ್ರಂತ ನನ್ಗೆ ಅತ್ತೆ ಮಲ್ಗಿ ಕೂಳಿಲ್ದ ಸತ್ಲು ಜಮೇರ ಕೂಳಿಲ್ದ ಸತ್ಲು ದಾರಿ ಹೇಳ
ಚಂದ ಏನ್ ಸಿಂಗಾರ. ಇದನ್ನ ನಾನ್ ಲಿಂಗದ ಮೇಲೆ ಏರ್ಸ್ಬೇಕಾದ್ರ ಖುಷಿ ಅಂದ್ರ ಖುಷಿ. ಈ ಹೂನಾಗ ನಿಂದ ಮುಖ ಕಾಣ್ತೈತಿ. ನನ್ ಗೆಳತಿ ತಂಗಿ ಸಹಿತ ಸತ್ಲು. ಕೆಟ್ಟದಲ್ಲಿ ಈಗ ನೀನು ಬೇಡ, ನಿಂಗೇನು ಬೇಡ. ನೀ ಬಾಸಾಗು. ನನ್ನ ಲಿಂಗದ ಮೇಲ ಕೆಂಪನ ಕಡಗಿನ ಹೂವಾಗು. ನಾ ಹಾಡ್ತೀನಿ, ನೀ ಬಾರ್ದ ನೋಡ್ಕೊಂತೀನಿ. ನೋಡೋದ್ರಿಂದ ಎಷ್ಟರೋ ನೋಡೋದು ಅಂತೀನಿ. ನೀವು ದೊಡ್ಡವರು ನೋಡೇ ನೋಡ್ತೀರಿ. ಅಂದ್ರ ನೀವ್ ಯಾಕೆ ಸಿಡಿರಿ ಹೀರೆಕಾಯಿ ಹಾಕ್ತೀರಿ ಹಿಗ್ಗಿ? ಓಣಿ ಅದ್ರಾಗೇನಿಲ್ಲ. ನಾ ಪೂಜೆ ಕೋಣೆ ಕುಂತಾಗ ನನ್ನ ಮುಂದ ನೀನಾ ಕುಂತಂಗ ಕಾಣ್ತೈತಿ. ಬೇಡಂತ ಮಕ್ಕೊಂಡ್ರ ಮಂಚಿದ ಕೆಳಗ ನೀನು ನನ್ನ ಕಾಲು ಹೊತ್ಕೊಂತ ಕುಂತಿದ್ದಿ. ಕಂಬದಂತ ನನ್ನ ಕಾಲು, ಕಮಲದಂತ ನಿನ್ನ ಕೈ, ಏನ್ ಚಂದ ಅಂತ ಗೊತ್ತಾ? ಇಲ್ರಿ, ನಾಳೆ ಬಂದಿರಿ ನಿಮ್ ಕೋಣಿಗ. ನೀವ್ ಮಂಚದಾಗ ಮಲ್ಕೋತಿರೋ ಕೆಳಗ್ ಮಲ್ಕೋತೀರಿ, ನಂಗೆ ಒಂದು ತಿಳಿಯಕ್ಕಿಲ್ರಿ. ಸುಮ್ಮ ಇದ್ದಾಕಿ ಮೇಲೆ ಸುಮ್ಮನೆ ಸಿಡಿಸ್ಬೇಡ್ರಿ. ಶಾಂತಂ ಪಾಪು, ಶಾಂತಂ ಪಾಪು. ಏನಿ ನೀ ಕ್ವಾಣಿ ಒಳಗ್ ಬಂದಿದ್ದ ಅಂದ್ರ ಬಂದಿದ್ದ ಅನ್ನೋ ಭಾವ. ಬಾವಂಗೂ ಬೇಡ, ಭೂತಂಗೂ ಬೇಡ. ಕೇಳು ಕೇಳು ರಮಣಿ. ನೀವ್ ಕೇಳ್ರಿ, ನಾವ್ ಒಲೆ ರಕ್ಕಿದ್ದೀನಿ. ನಾ ಏನ್ ಬರ್ಲಿರಿ ನಿಮ್ ಕೋಣೆಗ? ನೋಡಿ, ನಾ ಕುಂತ್ರು ನಿಂತ್ರು ಮಕ್ಕೊಂಡ್ರು ನಿಂದ ನೆನಪಾಗ್ತೈತಿ. ಬ್ಯಾಳಿಯಾಗ ಬೆಲ್ಲ ಆಗ್ತೈತಿ, ಹಾಲ್ನಾಗ ಸಕ್ಕರೆ ಆಗ್ತೈತಿ, ಗೋಧಿ ಹುಗ್ಗ್ಯಾಗ ತುಪ್ಪ ಆಗ್ತೈತಿ. ಈ ಮಾತ್ ಕೇಳಿದ್ರೆ ನಂಗೆ ಹೆಂಗೆಂಗೋ ಆಗ್ತೈತಿ. ಮೈಯಾಗ ಉರಿ ಒಟ್ಟಸ್ ಬರ್ತೈತಿ. ನಂಗೆ ಇಷ್ಟ ಯಾಕೆ ಅಂತೀರಿ ಗೊತ್ತಿ ನೀವು? ನಾನ್ ಕೆರೆಯಾಕ ಕಾಲುರಿ ಅಪ್ಪ. ನೀವೆಲ್ಲಿ, ನಾನೆಲ್ಲಿ? ನೋಡಿ, ಕರೆ ಹೇಳ್ಬೇಕು ಅಂದ್ರ ಕೈ ಸಹಿತ ಕರಗಿ ನೀಲಾಗ್ತಾವು. ನೀ ಯಾರ ಮುಂದ ಹೇಳಿಲ್ಲ ಅಂದ್ರ ನನ್ನ ಹೊಟ್ಟೆಯಾಗಿನ ಆಸೆನ ನಿನ್ ಮುಂದ ಬಿಚ್ಚಿಡ್ಬೇಕು ಅಂತೀನಿ. ನಿನ್ ಪಾದ ದಾಣ್ರಿ ಅಪ್ಪ, ನಾ ಯಾರಿಗೂ ಹೇಳಂಗಿಲ್ಲ. ಓಣಿ, ನೀನು ಒಂದು ಕೂಸಿನ ಕಣ್ಣಾಗಿನ ಕನಸಿನ ಹಕ್ಕಿ ಅಂತ ಕಾಣ್ತಿ. ನಿನ್ ಮುಂದೆ ಹೋದ್ರ ದೇವ್ರ ಮುಂದನ ಹೇಳ್ದಂಗ ಅನಿಸ್ತೈತಿ. ನನಗೊಮ್ಮೊಮ್ಮೆ ಅನಿಸ್ತೈತಿ ಈ ಅರಿಷ್ಟ ಮಾಡದ ಹುಟ್ಟೋ ಮದ್ವಿ ನಿನ್ನ ಮನೆ ಮೊದಲಾಗ ಒಂದು ಜೋಪಡಿಯಾಗಾದ್ರೂ ಹುಟ್ಟಿದ್ರ ಬಹಳ ಸುಖ ಇರ್ತಿತ್ತು. ಅಲ್ಲೇ ಹೂವಿನ ಜೋಡಿ ಹೂವಾಗ್ತಿದ್ದೆ, ಹಕ್ಕಿ ಜೋಡಿ ಹಕ್ಕಿ ಆಗ್ತಿದ್ದೆ. ಹೊಟ್ಟೆಯಾಗಿನ ಆಸೆ ಹೊಟ್ಟೆ ಆಗ್ಬಿಟ್ಟಿತ್ತು, ಎದೆಯಾಗಿನ ಆಸೆ ಬಾಯಾಗಾಡ್ತಿತ್ತು. ಈ ಮಟ್ಟಲ್ಲಿ ಎದೆಯಾಗ ಆದೇಶದ ಹೊಂಡ, ಕಣ್ಣಾಗ ಎಣತ್ಕೊಂಡ. ಈ ಮಠ ಅಂದ್ರ ಜೈಲು ಹೂವಣ್ಣಿ, ಜೈಲು. ಅಂತಿಂತ ಜೈಲಲ್ಲ ಹೂವಣ್ಣಿ, ಜೀವಾವಧಿ ಜೈಲು. ಈ ಮಠದಾಗ ನನ್ನಂತ ಎಷ್ಟೋ ಜನ ಸ್ವಾಮಿಯರು ಅದಾರೋ ಏನೋ ಪಾಪ. ಈ ಮಠದ ಆಸ್ತಿ ಐಶ್ವರ್ಯ ಅಂತಸ್ತು ಎಲ್ಲಕ್ಕೂ ಆಸೆ ಬಿದ್ದು ನಮ್ಮಪ್ಪ ಅವ್ವ